ಏಳನೇ ತಾರೀಕು ಫಿಕ್ಸ್ ಮಾಡಿದ್ವಿ ಅರೆ ದೊಡ್ಡ ಸಿನಿಮಾ ಮುಂದೆ ನೀವು ಕಾಂಪಿಟೇಷನ್ ಮಾಡ್ತೀರಾ ಅಂತ ನಮ್ದು ಎಲ್ಲರೂ ಕುತ್ಕೊಂಡು ನೋಡೋಂಥ ಸಿನಿಮಾ ಸಣ್ಣ ಸಿನಿಮಾ ಅದನ್ನು ಈ ಫ್ಯಾಮಿಲಿ ಒಪ್ಕೊಂತಾರೆ ಅಂತ ಒಂದು ಧೈರ್ಯದ ಮೇಲೆ ನಾವು ಇದು ಮಾಡಿದ್ವಿ ಆದರೆ ದೇವ್ರದ ಹಿತ ಗೊತ್ತಿಲ್ಲ ಅದೇನೋ ಎಲ್ಲ ಕಡೆ ಕರೋನಾ ಇರೋದ್ರಿಂದ ಪಾಪ ಆ ದೊಡ್ಡ ಸಿನಿಮಾದವರು ಅವ್ರು ಹಾಕಿರೋ ಬಂಡವಾಳಕ್ಕೆ ರಿಟರ್ನ್ ಬರಲ್ಲ ಅಂತೇಳಿ ಮುಂದಕ್ಕೆ ಹೋದರು ನಮ್ಮ ಇದೇನೋ ಗೊತ್ತಿಲ್ಲ ಅದು ಇವತ್ತು ಈಗ ಸಿ ಎಂ ಸಾಹೇಬ್ರದ್ದು ಪ್ರೆಸ್ ಮೀಟ್ ನಡೀತಾ ಇರಬೇಕು ಅನ್ನಿಸುತ್ತೆ ನಾಳೆ ನಾಡ್ದು ಏನಾಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ ಆದ್ರೂ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ ನಾವು ಸಿ ಎಂ ಸಾಹೇಬ್ರಿಗೂ ಅಷ್ಟೇ ಮತ್ತೆ ಕರ್ನಾಟಕ ಸರ್ಕಾರದವ್ರು ಕೇಳ್ಕೊಳ್ಳೋದಂತೆ ಏನೋ ನಮ್ದು ಇಡೀ ಕರ್ನಾಟಕದ ಒಂದೇ ಒಂದು ಸಿನಿಮಾ ರಿಲೀಸ್ ಮಾಡ್ತೀವಿ ಅದೇನೋ ನನಗೆ ಈ ಥರ ಆಗುತ್ತೆ ಅಂತಲೂ ಗೊತ್ತಿಲ್ಲ ಯಾರಿಗಾದ್ರೂ ಮುಂದೆ ತಾವೇನ ನೋಡಿದ್ರೇ ನನಗೂ ಗೊತ್ತಿಲ್ಲ ತಾವು ಹೇಳಬೇಕಾಗುತ್ತೆ ಕರ್ನಾಟಕದಲ್ಲಿ ಒಂದೇ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯಮಾಡಿ ಎಲ್ಲರೂ ಬಂದು ಸಿನಿಮಾ ನೋಡಿ ನಮ್ಮನ್ನೆಲ್ಲರೂ ಆಶೀರ್ವಾದ ಮಾಡಿ ಮುಂದೆ ನಮ್ದೇನು ಸಿನಿಮಾದಲ್ಲಿ ತಪ್ಪುಗಳಿದ್ರೆ ತಿದ್ದಿಕೊಂಡು ಹೋಗ್ತೀವಿ ತಾವೇನು ಅದ್ರ ಬಗ್ಗೆ ತಿಳಿಸಿದ್ರೆ ನಮ್ಮ ಮಾಧ್ಯಮ ಇರ್ಬೋದು ಇಲ್ಲ ನಮ್ಮ ಕಲಾಭಿಮಾನಿಗಳಿರ್ಬೋದು ನಮಗೆ ಒಂದು ಮಾರ್ಗ ತೋರಿಸಿ ಈ ಚಿತ್ರಕ್ಕೆ ಆಶೀರ್ವಾದ ಮಾಡ್ತೀವಿ ಮಾಡುತ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಈ ಧೈರ್ಯದ ಮೇಲೆ ಏಳನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ ಕರೋನಾ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಆದರೆ ಯಾರಿಗೂ ಕರೋನಾ ಬರೋದು ಬೇಡ ಎಲ್ಲರೂ ಸಂತೋಷವಾಗಿ ಕರೋನಾದಿಂದ ದೂರ ಹೋಗಲಿ ಅಂತ ಕರೋನಾದಿಂದ ಎಲ್ಲ ತೊಲಗಿ ಎಲ್ಲರೂ ನಗ್ನಗ್ತಾ ಚೆನ್ನಾಗಿ ನಮ್ಮ ಬಾಳ್ವೆ ಮಾಡಲಿ ಅಂತ ನನ್ನ ಹಾರೈಕೆ ಅದರಿಂದಾಗಿ ನಮ್ಮ ಚಿತ್ರಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ತಮ್ಮ ಮುಖಾಂತರ ಈ ಪ್ರೆಸ್ ಮೀಟ್ ಮುಖಾಂತರ ಎಲ್ಲರೂ ಕೇಳ್ಕೊಳ್ತೀವಿ ಸರ್ ಈಗ 80 ಥಿಯೇಟ್ರಿಗೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಸರ್ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ ಈ ಥಿಯೇಟ್ರ್ ಯಾಕೆಂದರೆ ಈಗ ಸರಿಯಾದ ಮಾಹಿತಿಗಳಿಲ್ಲ ಈಗ ನಾಳೆ ಬೆಳಗ್ಗೆ ಏನಾಗುತ್ತೆ ಏನು ಅನ್ನೋದು ನನಗೆ ಗೊತ್ತಿಲ್ಲ ನಾನು ಮಾರ್ ಸುರೇಶ್ ಅವರಿಗೆ ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ದೀನಿ ಅದರಿಂದಾಗಿ ಹೆಚ್ಚಿನ ರೀತಿ ನಾವು ಮಾಲ್ಗಳಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಈಗ ಹೊರಗಡೆನೂ ಅಷ್ಟೇ ಯಾವ ಸಿನಿಮಾಗಳು ಇದ್ದದಕ್ಕೆ ನಾವೇ ಹಾಕ್ಕೊಳ್ತೀವಿ ಅಂತ ಮುಂದೆ ಬಂದಿದ್ದಾರೆ ಮಾಡೋಣ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಕತೆ ಕೇಳಿ ಎಷ್ಟೋ ಜನ ಎಲ್ಲ ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ ನೋಡೋಣ ನಾಳೆ ಗೊತ್ತಾಗುತ್ತೆ ನಾಳೆ ಸಂಜೆ ಒಳಗಡೆ ಅಲ್ಲಲ್ಲಿ ಎಲ್ಲ ಥಿಯೇಟ್ರ್ಗಳಲ್ಲೂ ಬರುತ್ತೆ ಮಾಲು ಹೆಚ್ಚಿನ ರೀತಿ ಮಾಲ್ಗಳಲ್ಲೇ ಮಾಡ್ತಾನ ಅಂತ ಆದರೆ ಈ ಕರೋನಾ ಹೇಗೆ ಮಾಡ್ತಾರೋ ಗೊತ್ತಿಲ್ಲ ಸರ್ಕಾರದವ್ರು ಏನು ನಿರ್ಧಾರ ತಗೊಂತಾರ ಆ ನಿರ್ಧಾರ ತಕ್ಷಣ ನಾವು ಕಾಂಪಿಟೇಟರ್ ಯಾರು ಇಲ್ಲ ಅಂತಾರೆ ಆದರೆ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ನಾವು ಇಲ್ಲಿ ಸಿನಿಮಾ ಪೀಡೆ ಹೊಸ್ತಾಗಿರೋದ್ರಿಂದ ಈಗ ನಾಳೆ ನಾಡಿದ್ದು ಏನಾಗುತ್ತೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ ಎಲ್ಲರೂ ದಯವಿಟ್ಟು ಮಾಧ್ಯಮ ಮಿತ್ರರು ಯಾವಾಗಲೂ ನಮಗೆ ಎಲ್ಲದಕ್ಕೂ ಸಹಕಾರ ನೀಡಿದ್ದೀರಿ ನಮ್ಮ ಸಣ್ಣದೊಂದು ನಾವು ಅಂದ್ಕೊಂಡಂಗೆ ನಿಮ್ಮನ್ನೆಲ್ಲರನ್ನು ಕೂರಿಸಿ ನಾವು ಸನ್ಮಾನ ಮಾಡೋ ಅಂತ ನಾವು ಅಂದ್ಕೊಂಡಿದ್ದೀವಿ ಹೊಸ ವರ್ಷ ಫ್ರೀ ಯಾರು ದಯಮಾಡಿ ಹೋಗದೆ ಸನ್ಮಾನ ಸ್ವೀಕರಿಸಿ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ಳಿ.